ಸ್ನೇಹಿತರೆ, ನನ್ನ ಹೆಸರು ಶ್ರೀನಾಥ್ ಫಾರ್ಮಸಿಸ್ಟು. ಇವತ್ತಿನ ದಿವಸ ಕೆಮ್ಮು, ನೆಗಡೆ ಮತ್ತು ಉಸಿರಾಟ ಸಮಸ್ಯೆಯನ್ನು ಸ್ವಾಭಾವಿಕವಾಗಿ ನಾವು ಬಗೆಹರಿಸ್ಕೋಬೋದು. ಸೊ ಹೇಗಪ್ಪ ಅಂದರೆ ಜಲನೇತಿ ಇನ್ಸ್ಟ್ರೂಮೆಂಟ್ ಬೇಕು. ಈ ಜಲನೇತಿ ಬಗ್ಗೆ ನಮಗೆ ಮುರಳಿ ಗುರೂಜಿಯವರು ತುಮಕೂರಲ್ಲಿ ತಿಳಿಸ್ಕೊಟ್ಟಿದ್ರು. ನಮ್ಮ ಉಸಿರಾಟ ಸಮಸ್ಯೆ, ಕೆಮ್ಮು, ನೆಗಡೆಯನ್ನು ನಾವು ಬಗೆಹರಿಸ್ಕೊಂಡಿದ್ದೀವಿ. ಸೊ ಈ ಒಂದು ಜಲನೇತಿ ಇಕ್ವಿಪ್ಮೆಂಟು ಪ್ಲಾಸ್ಟಿಕಲ್ಲಿ ಬರುತ್ತೆ, ಕಾಪರಲ್ಲಿದೆ, ಹಾಗೆ ಸ್ಟೇನ್ಲೆಸ್ ಸ್ಟೀಲಲ್ಲಿ ಕೂಡ ಬರುತ್ತೆ, ಹಾಗೆ ಮಡಿಕೆನಲ್ಲಿ ಕೂಡ ಮಾಡಿಸ್ಕೋಬೋದು. ಸೊ ಪ್ಲಾಸ್ಟಿಕ್ ಬಿಟ್ಟು ಬೇರೆದಲ್ಲಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆಗೆ 2 ಗ್ಲಾಸ್ ನೀರು, 2 ಕಾಳು ಉಪ್ಪು, ಕಲ್ಲುಪ್ಪು, ಸೋಡಿಯಂ ಕ್ಲೋರೈಡ್ ಅಂತ ಕರೀತಾರೆ. ಇದನ್ನು ನೀವು ಉಗುರು ಬೆಚ್ಚಗೆ ಕಡಿಮೆ ಊರಿನಲ್ಲಿ ಒಂದು 2 ನಿಮಿಷ ಕಾಯಿಸ್ಕೊಂಡ್ರೆ ಸಾಕು. ಸೊ ಇದನ್ನು ನೀವು ಟೆಸ್ಟ್ ಮಾಡ್ಕೋಬೋದು. ಒಂದು ಫಿಂಗರ್ ಡಿಪ್ ಮಾಡ್ಬೋದು, ಇಲ್ಲ ಒಂದು ಡ್ರಾಪನ್ನು ನೀವು ಸ್ಕಿನ್ ಮೇಲೆ ಹಾಕ್ಕೊಂಡ್ರೆ ಅದು ಉಗುರು ಬೆಚ್ಚಗಿದೆ ಅಂತ ನೋಡ್ಕೋಬೋದು. ಹಾಗೆ ಈ ನೀರನ್ನು ಈ ಜಲನೇತಿ ಇನ್ಸ್ಟ್ರೂಮೆಂಟ್ ತುಂಬ್ಕೋಬೇಕು. ಫಸ್ಟು ನೀವು ಶುರು ಮಾಡೋರು ಅರ್ಧ ಅಥವಾ ಕಾಲು ಭಾಗ ಹಾಕ್ಕೊಳ್ಳಿ, ಕಾಲು ಭಾಗ ಹಾಕೊಂಡು ಮಾಡಬೇಕು. ಇದು ಬಂದು ಇದು ಮೂಗಿನ ಒಂದು ಒಳ್ಳೆಯಲ್ಲಿ ಹಾಕಿ ಇನ್ನೊಂದು ಬಿಡೋದು, ಸೇಮ್ ಅನುಲೋಮ ವಿಲೋಮ ಅಂತ ಕರೀತಾರೆ. ಆ ಒಂದು ಪದ್ಧತಿ ಪ್ರಕಾರ ಬರುತ್ತೆ. ಸೊ ಮೊದಲನೇದು ನಾನು ಬಲಗಡೆ ಇರ್ತಕ್ಕಂಥ ಒಳ್ಳೆಗೆ ಹಾಕ್ಕೊಳ್ತೀನಿ, ಎಡಗಡೆಯಿಂದ ನೀರು ಬರುತ್ತೆ. ಸೊ ಫಸ್ಟ್ ನಾವು ಸ್ಲ್ಯಾಂಟಾಗಿ 45 ಡಿಗ್ರಿ ಆ್ಯಂಗಲ್ ಸ್ವಲ್ಪ ಸ್ಲ್ಯಾಂಟಾಗಿ ಮಾಡ್ಕೋಬೇಕು. ಆಮೇಲೆ ಬಾಯಲ್ಲಿ ಮಾತ್ರ ಉಸಿರಾಡಬೇಕು. ಇದಕ್ಕೆ ಆದ ನಂತರ ಸ್ನೀಸಿಂಗ್ ಮಾಡಬೇಕು. ಮೊದಲನೇ ಸಲ ಮಾಡಿದಾಗ ಸ್ವಲ್ಪ ಹೆಡ್ ಪೇನ್ ಎಲ್ಲ ಬರುತ್ತೆ, ಆಗ ಭಯಪಡಬೇಡಿ. ಅದು ಸ್ವಲ್ಪ ಇರ್ತಕ್ಕಂಥ ಟಾಕ್ಸಿನ್ಸ್ ಎಲ್ಲ ರಿಮೂವ್ ಮಾಡಲಿಕ್ಕೆ ಆಗುತ್ತೆ. ಮತ್ತೆ ಇನ್ನು ಉಳಿದ ನೀರನ್ನು ಮತ್ತೆ ತುಂಬಿಕೊಂಡು ಅದರ ಆಪೋಸಿಟ್ ಮಾಡಬೇಕು. ಈ ಬಲಗಡೆಯಿಂದ ಎಡಗಡೆ ಮಾಡಿದ್ವಿ, ಎಡಗಡೆಯಿಂದ ಬಲಗಡೆ ಸ್ಲ್ಯಾಂಟಾಗಿ ತೊಗೊಂಡು ಬಾಯಲ್ಲಿ ಉಸಿರಾಡಬೇಕು. ಎರಡು ಒಳ್ಳೆಯಲ್ಲಿ ಒಂದೇ ಸಲ ಬಿಡೋದ್ರಿಂದ ಎಫೆಕ್ಟ್ ಇರೋಲ್ಲ. ಒಂದೇ ಸೈಡಲ್ಲಿ ಜಾಸ್ತಿ ಸಲ ಸ್ನೀಸ್ ಮಾಡಬೇಕು. ಈ ರೀತಿ 4ರಿಂದ 5 ಬಾರಿ ನೀವು ಮಾಡ್ತಾ ಬಂದರೆ, ಸೊ ಇದರಿಂದ ತುಂಬಾ ಇರ್ತಕ್ಕಂಥ ಟಾಕ್ಸಿನ್ಸ್ ಎಲ್ಲ ಫುಲ್ಲು ಕ್ಲೀನ್ ಆಗ್ತಾ ಬರುತ್ತೆ. ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಒಬೆಸಿಟಿ ಸಮಸ್ಯೆನ ಬಗೆಹರುತ್ತೆ. 10 ನಿಮಿಷಗಳ ಕಾಲ ಮಾಡಬೇಕಾಗುತ್ತೆ. ಇದರಿಂದ ಮಾಡೋದ್ರಿಂದ ನಮ್ಮಲ್ಲಿ ಕಟ್ಟಿರ್ತಕ್ಕಂಥ ನೀರೆಲ್ಲ ಕಂಪ್ಲೀಟಾಗಿ ಇದು ಮಾಡ್ಕೋಬೋದು. ಇದು ಜಾಸ್ತಿ ಕೆಮ್ಮು ನೆಗಡೆ ಇದ್ದರೆ 3 ದಿವಸ ಕಂಟಿನ್ಯೂಸ್ ಆಗಿ ಮಾಡೋದು ಸಾಕು, ಬೆಳಗ್ಗೆ ಸಾಯಂಕಾಲ. ಇಲ್ಲಾಂದರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಯಾವಾಗಾದರೂ ಡಸ್ಟ್ ಇನ್ಫೆಕ್ಷನ್ ಅದು ಇದು ಬಂದರೆ ವಾರಕ್ಕೊಂದ್ಸಲ ಮಾಡ್ಬೋದು.